ಮಹಾಮಹಿಮರಾದ ಮೃತ್ಯುದೇವತೆಯೇ, ನಿನ್ನ ಇಚ್ಛೆಯಂತೆ 2 ಅಲ್ಲ 3 ಜೀವಗಳನ್ನ ನಿನಗೆ ಬಲಿ ಕೊಡ್ತಾ ಇದ್ದೀವಿ. ನಮ್ಮ 3 ಜನರ ಪ್ರಾಣವನ್ನು ತೆಗೆದುಕೊಂಡು ಮಕ್ಕಳಿಗೆ ಜೀವದಾನ ಮಾಡು. ತಪ್ಪು ಯಾರೇ ಮಾಡಿರ್ಲಿ, ನಮ್ಮ ಆಶ್ರಯದಲ್ಲಿದ್ದ ಮಕ್ಕಳ ಜೀವಕ್ಕೆ ನಾವೇ ಜವಾಬ್ದಾರರು. ಈ ಮಕ್ಕಳು ಬಾಳಿ ಬದುಕಬೇಕಾದವರು. ಅವರಿಂದ ಎಷ್ಟೋ ಮನೆಗಳ ದೀಪ ಬೆಳಗಬೇಕಿದೆ, ಎಷ್ಟೋ ಜನರ ಬದುಕು ಉಳಿಬೇಕಿದೆ. ಅದೆಲ್ಲ ನಮ್ಮಿಂದ ನಾಶ ಆಯಿತು ಅನ್ನೋ ಕಳಂಕ ನಮಗ್ ಬರಬಾರದು. ನೀನು ಹೇಳಿದ ಹಾಗೆ ಸಂತೋಷದಿಂದ ನಮ್ಮ ಪ್ರಾಣಗಳನ್ನು ನಿನಗೆ ಸಮರ್ಪಿಸಲು ಸಿದ್ಧರಾಗಿದ್ದೇವೆ. ಇದು ನಾನು ನಿನಗೆ ಕೊಡುತ್ತಿರುವ ವಾಗ್ದಾನ. ಮಕ್ಕಳ ಜೀವ ಉಳಿಸಿ ನಮ್ಮನ್ನ ಕರೆದುಕೊಂಡು ಹೋಗು. ಇದಕ್ಕೆ ಶ್ರೀಹರಿಯ ಆಣೆ ಇದೆ. ಶ್ರೀಹರಿಯ ನೇನೆ ಮನವೇ ಚಿಂತೆಯನ್ನು ಬಿಟ್ಟು ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ. ಶ್ರೀಹರಿಯ ನೇನೆ ಮನವೇ ಚಿಂತೆಯನ್ನು ಬಿಟ್ಟು ಆಚಾರ್ಯರೇ, ಮಕ್ಕಳಿಗೆ ತೀರ್ಥ ಕುಡಿಸ್ಬಿಟ್ರೆ ಬದುಕ್ಬಿಡ್ತಾರಾ? ನೋಡೋಣ ಇರಿ, ನಮ್ಮ ಮಕ್ಕಳಿಗೋಸ್ಕರ ಅರ್ಪಣಾ ಮನೋಭಾವದಿಂದ ಕುಳಿತಿದ್ದಾರೆ. ಮಕ್ಕಳನ್ನ ಆವರಿಸಿರುವ ವಿಷವೇ ಕೃಪೆ ಮಾಡು. ಈ ಮಕ್ಕಳನ್ನ ಒತ್ತಾಯ ಮಾಡಿ ವಿದ್ಯಾಪೀಠಕ್ಕೆ ಕರ್ಕೊಂಡು ಬಂದವನು ನಾನು. ಈಗ ನಾನೇ ಅವರ ಸಾವಿಗೆ ಕಾರಣನಾಗಬೇಕೆ? ಬೇಡ, ನಮ್ಮ ಪ್ರಾಣಗಳನ್ನು ತಗೊಂಡು ಈ ಕನ್ನಮ್ಮಗಳನ್ನ ಉಳಿಸು. ನೀನಲ್ಲವೇ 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 ಓಂ ಪೂಜ್ಯಾಯ. ಧನ್ಯರಾದ್ವಿ, ಧನ್ಯರಾದ್ವಿ. ಸದ್ಯ ಮಕ್ಕಳು ಬದುಕಿದ್ರಲ್ಲ, ಈಗ ಏನಾದ್ರೂ ಪರವಾಗಿಲ್ಲ. ನಮ್ಮ ಮಕ್ಕಳಿಗೋಸ್ಕರ ನಾವು ತಗೊಂಡಿರೋ ಈ ನಿರ್ಧಾರ ತ್ಯಾಗ ಅಲ್ಲ, ಕರ್ತವ್ಯ. ಸರಸ್ವತಿ, ಸರಸ್ವತಿ, ಅಮ್ಮ ಅಮ್ಮ ಅಮ್ಮ, ಸರಸ್ವತಿ ಅಮ್ಮ ಅಮ್ಮ ಅಮ್ಮ, ಸರಸ್ವತಿ ಅಮ್ಮ. ನಮ್ಮ ಮಕ್ಕಳು ಪ್ರಾಣ ಉಳಿಸೋದಕ್ಕೆ ಅವ್ರ ಪ್ರಾಣನೇ ಅರ್ಪಣೆ ಮಾಡಿಬಿಟ್ರು. ಅಮ್ಮ, ಸರಸ್ವತಿ, ಇದಕ್ಕೆಲ್ಲ ನಾನೇ ಕಾರಣ.
ವಿದ್ಯಾಪೀಠ ಅಭಿವೃದ್ಧಿಗೊಳಿಸ್ತೀನಿ ಅಂತ ಗುರುಗಳಿಗೆ ಮಾತು ಕೊಟ್ಟು ಇಲ್ಲಿಗೆ ಬಂದೆ. ನನ್ನ ಜೊತೆ ನನಗೋಸ್ಕರ ನೀವಿಬ್ರು ಬಂದ್ರಿ. ಆದ್ರೆ ಈಗ ಮಕ್ಕಳನ್ನ ಉಳಿಸೋಕೆ ನೀವಿಬ್ರು ಪ್ರಾಣಾರ್ಪಣೆ ಮಾಡ್ಬೇಕಾಯ್ತು. ನೀವೀ ತೀರ್ಮಾನ ತಗೊಳ್ಳೋ ಅಗತ್ಯನೇ ಇರ್ಲಿಲ್ಲ. ಆದ್ರೆ ವಿಷ ನನ್ನನ್ನ ಉಳಿಸಿ ನಿಮ್ಮಿಬ್ಬರನ್ನ ಹೇಗ್ ಕರ್ಕೊಳ್ತೋ ನನಗರ್ಥ ಆಗ್ತಾ ಇಲ್ಲ ಶ್ರೀಹರಿ. ಅರ್ಥ ಆಗ್ತಿಲ್ಲ, ಅರ್ಥ ಆಗ್ತಿಲ್ಲ ಶ್ರೀಹರಿ, ಅರ್ಥ ಆಗ್ತಿಲ್ಲ. ಆಚಾರ್ಯರೇ, ಮಕ್ಕಳಿಗೆ ತೀರ್ಥ ಕೊಟ್ಟು ಬದುಕಿಸಿದ ಹಾಗೆ ಇವರಿಗೂ ತೀರ್ಥ ಕೊಟ್ಟು ಬದುಕಿಸ್ಬಿಡಿ. ಹಾಗಾಗೋದಿಲ್ಲ ವಾಮನ, ಹಾಗಾಗೋದಿಲ್ಲ. ಅವರಾಗೆ ಪ್ರಾಣಾರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಚಾರ್ಯರೇ, ಆ ಜ್ವರಕ್ಕೆ ನಾವು ಔಷಧಿನೇ ಇಲ್ಲ ಅನ್ಕೊಂಡಿದ್ವಿ. ನೀವು ಔಷಧಿ ಮಾಡಿ ಸಾಯ್ತಿದ್ದ ಊರಿನ ಜನರನ್ನೆಲ್ಲ ಕಾಪಾಡಿದ್ರಿ. ಈಗ ನಿಮ್ಮನೆಯವ್ರನ್ನು ಕಾಪಾಡಿ. ಇವರನ್ನ ಬದುಕಿಸಿ ಗುರುಗಳೇ. ಬೇಕಂದ್ರೆ ನಮ್ಮ ಪ್ರಾಣ ತಗೊಳಕ್ ಕೇಳಿ. ಸಾಧ್ಯ ಇಲ್ಲ ಮಕ್ಕಳೇ, ಸಾಧ್ಯ ಇಲ್ಲ. ಅಯ್ಯೋ ವಿಷವೇ, ಇವರಿಬ್ಬರ ಪ್ರಾಣ ತಗೊಂಡು ನನ್ನನ್ನ ಬದುಕಿಸಿರೋದು ನ್ಯಾಯ ಅಲ್ಲ. ನನ್ನ ಪ್ರಾಣನ ತಗೊಂಡು